ಶ್ರೀ ಗುರುಭ್ಯೋ ನಮಃ ಹರಿ ಓಂ. ನಾವೆಲ್ಲರೂ ಋತುಚಕ್ರವರ್ತಿಗಳಾಗಬೇಕು. ಋತುಚಕ್ರವರ್ತಿ ಹೇಗೆ ತಾನು ಜೀವನವನ್ನು ಮಾಡಿದ್ದಾನೆ ಅದೇ ರೀತಿಯಾಗಿ ನಾವು ನಮ್ಮ ಜೀವನವನ್ನು ಮಾಡಬೇಕು. ತಾನು ತನ್ನ ತಂದೆ ವೇನ ಸತ್ತ ಮೇಲೆ ಎಲ್ಲ ಋಷಿಮುನಿಗಳು ಆ ವೇನನನ್ನು ಮಥನ ಮಾಡಿ ಆ ವೇನನಿಂದಾಗಿ ಋತುಚಕ್ರವರ್ತಿ ಹುಟ್ಟುತ್ತಾನೆ. ಋತುಚಕ್ರವರ್ತಿ ಹುಟ್ಟಿದ ಕೂಡಲೇ ಅವನನ್ನು ರಾಜ್ಯದಲ್ಲಿ ಕೂಡಿಸ್ತಾರೆ. ರಾಜ್ಯದಲ್ಲಿ ಕೂಡಿಸಿದ್ದೇ ತಡ ಅವನನ್ನು ನಾನಾ ರೀತಿಯಾಗಿ ಸ್ತೋತ್ರವನ್ನು ಮಾಡುತ್ತಾರೆ. ಸ್ತೋತ್ರ ಮಾಡಿದರೆ ಒಂದೇ ಮಾತು ಹೇಳ್ತಾನೆ ಋತುಚಕ್ರವರ್ತಿ, ನನ್ನ ಸ್ತೋತ್ರವನ್ನು ಮಾಡಬೇಡಿ ಅಂತ. ಹೇ ಸೂತ ಹೇಮಾಗದ ಸೌಮ್ಯ ವಂದಿನ್ ಲೋಕೇಧುನಾ ಸ್ಪಷ್ಟ ಗುಣಸ್ಯ ಮೇಸ್ಯಾತ್. ಬಹಳ ಚೆನ್ನಾಗಿ ಮಾತಾಡುತ್ತಾನೆ. ನಾನಿನ್ನ ಈಗಿನ ಪದವಿಯಲ್ಲಿ ಬಂದಿದ್ದೇನೆ. ನಾನು ಮಾಡುವ ಕೆಲಸಗಳು ನೂರಾರು ಕೆಲಸಗಳಿದೆ. ಇನ್ನೂ ಜಗತ್ತಿನಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರದು, ಯಾವ ವಿಚಾರವೂ ನನ್ನ ಮುಂದೆ ಇನ್ನೂ ಬಂದಿಲ್ಲ. ಯಾವುದೂ ನನಗೆ ಗೊತ್ತಿಲ್ಲ. ನೀವು ಇನ್ನು ನಾನು ಪದವಿಗೆ ಬಂದದ್ದೇ ತಡ ನೀವು ಸ್ತೋತ್ರವನ್ನು ಮಾಡ್ತಾ ಇದ್ದೀರಿ. ಈ ರೀತಿಯಾದ ಸ್ತೋತ್ರವನ್ನು ಮಾಡಬಾರದು. ಯಾರು ಈ ಸ್ತೋತ್ರವನ್ನು ಅಪೇಕ್ಷೆ ಪಡ್ತಾರೆ, ಆತ್ಮ ಪ್ರಶಂಸೆಯನ್ನು ಅಪೇಕ್ಷೆ ಪಡ್ತಾರೆ, ಅವರು ಲೋಕಕ್ಕೆ ಏನೂ ಕೆಲಸವನ್ನು ಮಾಡಲಿಕ್ಕಾಗೋದಿಲ್ಲ. ಯಾವ ರೀತಿಯಾದಂತಹ ಸೇವೆಯನ್ನೂ ಸಹ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಆತ್ಮ ಪ್ರಶಂಸೆಯನ್ನು ಸರ್ವಥಾ ನಾವು ಅಪೇಕ್ಷೆ ಪಡದೇನೆ, ನಾವು ದೇವರು ಭಗವಂತ ಈ ಶರೀರವನ್ನು ಕೊಟ್ಟಿದ್ದಾನೆ. ಪರೋಪಕಾರಾರ್ಥಮಿದಂ ಶರೀರಂ, ಬೇರೆಯವರಿಗಾಗಿ ಮಾತ್ರ ನಾವು ಈ ಶರೀರವನ್ನು ಬಳಸಬೇಕು. ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಏನೇನು ಬೇಕು, ಯಾವ ರೀತಿಯಾದ ಸೇವೆಯನ್ನು ಮಾಡಬೇಕು ಆ ರೀತಿಯಾದ ಸೇವೆಯನ್ನು ಮಾಡಬೇಕು. ಹಾಗಾಗಿ ನಮಗೆ ಈಗ ನಮ್ಮ ದೇಶದಲ್ಲಿ ನಾವಿಷ್ಟು ಸುಖವಾಗಿದ್ದೇವೆ ಅಂತಂದರೆ, ನಮ್ಮ ದೇಶದ ಗಡಿಯಲ್ಲಿ ಪ್ರತಿಯೊಬ್ಬ ಸಿಪಾಯಿಯೂ ಕೂಡ ತಮ್ಮ ದೇಹದ ತ್ಯಾಗವನ್ನು ಮಾಡಿ ತಮ್ಮ ಎಲ್ಲ ಸುಖವನ್ನು ಬಿಟ್ಟು ತಾವು ಇವತ್ತು ನಮ್ಮ ದೇಶದ ರಕ್ಷಣೆಗಾಗಿ ನಿಂತಿದ್ದಾರೆ. ಅವರು ನಿಜವಾದ ಋತುಚಕ್ರವರ್ತಿಗಳು. ನಾವೂ ಸಹ ಅದೇ ರೀತಿಯಾಗಿ ಮಾಡಿದಾಗ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಸಹ ಆ ರೀತಿಯಾದ ದೇಶದ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಬಹಳ ವಿಶೇಷವಾಗಿ ದೊಡ್ಡವರು ಯಾವ ಸ್ತೋತ್ರವನ್ನು ಅಪೇಕ್ಷೆ ಪಡುವುದಿಲ್ಲ. ಸತ್ಯುತ್ತಮ ಶ್ಲೋಕ ಗುಣಾನುವಾದೇ ಜುಗುಪ್ಸಿತಂ ನ ಸ್ತವಯಂತಿ ಸಭ್ಯಾಹ. ಭಾಗವತ ದೊಡ್ಡ ಮಾತನ್ನೇ ಹೇಳ್ತದೆ. ಯಾರು ದೊಡ್ಡವರು ಅಂತಂದರೆ ಯಾರು ತಮ್ಮ ಆತ್ಮ ಪ್ರಶಂಸೆಯನ್ನು ಅಪೇಕ್ಷೆ ಪಡೋದಿಲ್ಲ, ತಮ್ಮ ಸ್ತೋತ್ರವನ್ನು ಅಪೇಕ್ಷೆ ಪಡೋದಿಲ್ಲ, ಅವರೇ ನಿಜವಾದ ದೊಡ್ಡವರು. ಹಾಗೆ ಬದುಕಬೇಕು ಅಂತ ನಮಗೆ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ನಾವು ಸಹ ಅದೇ ರೀತಿಯಾಗಿ ಬದುಕಿ ನಾವು ದೇಶದ ರಕ್ಷಕರಾಗಿ, ಸಿಪಾಯಿಗಳಾಗಿ ನಾವು ಕೂಡ ನಿಲ್ಲಬೇಕು ಅಂತ ಹೇಳ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.